ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ಸಿಂಹಾವಲೋಕನ 17 ನೀವು ನೋಡಿದ್ರಿ. ಈಗ ಸಿಂಹಾವಲೋಕನ 18 ನೋಡಿ. ಸಿಂಹಾವಲೋಕನ 18 1999 2004 ಕರ್ನಾಟಕದಲ್ಲಿ ಘಟಿಸಿದ ರಾಜಕೀಯ ಘಟನಾವಳಿಗಳ ಒಂದು ಪಕ್ಷಿ ನೋಟವನ್ನು ನೀವು ಗಮನಿಸಬಹುದು. ನೋಡಿ, 1999 ವಿಧಾನಸಭಾ ಚುನಾವಣೆಗೆ ಪೂರ್ವಭಾವಿಯಾಗಿ ಕರ್ನಾಟಕದಲ್ಲಿ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಧರ್ಮ್ ಸಿಂಗ್. ಧರ್ಮ್ ಸಿಂಗ್ ಅವರು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅತ್ಯಂತ ಜನತಾಂತ್ರಿಕ ವಿಧಾನದಿಂದ ಆಯ್ಕೆ ಆಗಿರ್ತಾರೆ. ಅಂತಹ ಧರ್ಮ್ ಸಿಂಗ್ ಅವರನ್ನು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಗಾದಿಯಿಂದ ಬದಲಾಯಿಸುವ ತಂತ್ರಗಾರಿಕೆ ಪ್ರಾರಂಭ ಆಗುತ್ತೆ. ಬದಲಾಯಿಸಿ ಯಾರನ್ನು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕು ಅಂದರೆ, ಎಸ್ ಎಂ ಕೃಷ್ಣ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗುವುದಕ್ಕೆ ಪೂರಕವಾಗಿ ತಂತ್ರಗಾರಿಕೆಯನ್ನು ಮಾಡಿರ್ತಾರೆ. ಜನತಾಂತ್ರಿಕವಾಗಿ ಆಯ್ಕೆಯಾದ ಧರ್ಮ್ ಸಿಂಗ್ ಅವರನ್ನು ಬದಲಾಯಿಸೋದು ಅಷ್ಟು ಸುಲಭ ಅಲ್ಲ ಅನ್ನುವುದನ್ನು ಮನಗಂಡಂತಹ ಕೃಷ್ಣ ಮತ್ತು ಅವರ ಥಿಂಕ್ ಟ್ಯಾಂಕ್ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒಂದು ಒತ್ತಡವನ್ನು ತರ್ತಾರೆ. ಅದೇನು ಒತ್ತಡ? 1999 ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಛಾಪನ್ನು ಮೂಡಿಸ್ಬೇಕಾದ್ರೆ ಅಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪರಂಪರಾಗತ ಮತ ಬ್ಯಾಂಕ್ ಯಾವುದದು? ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇದರ ಜೊತೆಗೆ ಮೇಲ್ವರ್ಗದ ಯಾವುದಾದರೂ ಒಂದು ಮತ ಬ್ಯಾಂಕ್ ಕಾಂಗ್ರೆಸ್ ಪಕ್ಷದ ಜೊತೆಗಿರಬೇಕು. ಮೇಲ್ವರ್ಗದ ಮತ ಬ್ಯಾಂಕ್ ಯಾವುದದು? ಇದರ ಲಿಂಗಾಯಿಟ್ಸ್ ಆರ್ ಒಕ್ಕಲಿಗಾಸ್. ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಲಿಂಗಾಯತ ಸಮುದಾಯ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೊಂಡಿರೋದ್ರಿಂದ ಒಕ್ಕಲಿಗ ಸಮುದಾಯವನ್ನು ತಮ್ಮ ಜೊತೆ ತೆಗೆದುಕೊಂಡರೆ ಕಾಂಗ್ರೆಸ್ಗೆ ಗೆಲುವು ಸುಲಭ ಅನ್ನುವ ಆಲೋಚನೆಯನ್ನು ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಬಿತ್ತೋದ್ರಲ್ಲಿ ಎಸ್ ಎಂ ಕೃಷ್ಣ ಮತ್ತು ಅವರ ಬೆಂಬಲಿಗರು, ಅವರ ಥಿಂಕ್ ಟ್ಯಾಂಕ್ ಯಶಸ್ವಿಯಾಗುತ್ತೆ. ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ, ಹೈಕಮಾಂಡ್ ಅಂತಿಮವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಧರ್ಮ್ ಸಿಂಗ್ ಅವರಿಗೆ ಯಾವುದಾದರೂ ಗುರುತರ ಜವಾಬ್ದಾರಿಯನ್ನು ನೀಡಿ ಎಸ್ ಎಂ ಕೃಷ್ಣ ಅವರನ್ನು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಕಾಂಗ್ರೆಸ್ ಗೆಲುವಿಗೆ ಸಹಕಾರಿಯಾಗುತ್ತೆ ಎನ್ನುವ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಧರ್ಮ್ ಸಿಂಗ್ ಅವರ ಮನವರೆಸಿ ಅವರ ಕೈಲಿ ರಾಜೀನಾಮೆಯನ್ನು ಕೊಡಿಸಿ ಎಸ್ ಎಂ ಕೃಷ್ಣ ಅವರನ್ನು ಕರ್ನಾಟಕದ ಕಾಂಗ್ರೆಸ್ ಅಧ್ಯಕ್ಷ ಗಾದಿಗೆ ಕೂರಿಸ್ತಾರೆ. ಅಧ್ಯಕ್ಷ ಗಾದಿಗೆ ಕುಳಿತುಕೊಂಡ ತಕ್ಷಣ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಲೇಬೇಕು, ಇದಕ್ಕೆ ಪೂರಕವಾಗಿ ನನ್ನ ರಥಯಾತ್ರೆ ಕರ್ನಾಟಕದ ಉದ್ದಗಲಕ್ಕೂ ಹೊರಡುತ್ತೆ ಅನ್ನುವ ಘೋಷಣೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಕೃಷ್ಣ ಅವರು ಒಂದು ರೀತಿಯಲ್ಲಿ ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿರುತ್ತೆ ಅದಕ್ಕೆ ಪೂರಕವಾಗಿ, ನಾನು ಪಾಂಚಜನ್ಯವನ್ನು ಮೊಳಗಿಸ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನುವ ಘೋಷಣೆಯನ್ನು ಮಾಡಿ ಪ್ರದೇಶ್ ಕಾಂಗ್ರೆಸ್ ಕಚೇರಿ ಎದುರು ಪಾಂಚಜನ್ಯವನ್ನು ಮೊಳಗಿಸಿ ತಮ್ಮ ಪ್ರಚಾರವನ್ನು ಪ್ರಾರಂಭ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ 5 ಕಾಲ ಅಧಿಕಾರದಲ್ಲಿದ್ದಂತಹ ಜನತಾದಳ ಅಂತಃಕಲಹದಿಂದ 2 ಆಗಿರುತ್ತೆ. ಒಂದು ಜನತಾದಳ ಯು, ಇನ್ನೊಂದು ಜನತಾದಳ ಎಸ್. ಇದರ ಜೊತೆಗೆ 1998 ಲೋಕಸಭಾ ಚುನಾವಣೆಯಲ್ಲಿ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ್ದ ರಾಮಕೃಷ್ಣ ಹೆಗಡೆಯವರ ಲೋಕಶಕ್ತಿನೂ ಇರುತ್ತೆ. ಅಂದರೆ 1994 ವಿಧಾನಸಭಾ ಚುನಾವಣೆಯಲ್ಲಿ ಲೋಕಶಕ್ತಿ, ಜಾತ್ಯತೀತ ಜನತಾದಳ, ಜನತಾದಳ ಯು, ಲೋಕಶಕ್ತಿ ಅಂದರೆ ರಾಮಕೃಷ್ಣ ಹೆಗಡೆಯವರ ನೇತೃತ್ವದ ಪಕ್ಷ, ಜನತಾದಳ ಯು ಅಂದರೆ ಜೆ ಎಚ್ ಪಟೇಲ್ ಅವರ ನೇತೃತ್ವದ ಪಕ್ಷ, ಜನತಾದಳ ಎಸ್ ಅಂತ ಅಂದರೆ ದೇವೇಗೌಡರ ನೇತೃತ್ವದ ಪಕ್ಷ.
ಈ ಮೂರು ಪಕ್ಷಗಳು 1994 ಒಂದು ಪಾರ್ಟಿ ಆಗಿರುತ್ತೆ, ಅದು ಜನತಾ ದಳ ಆಗಿರುತ್ತೆ. 5 ವರ್ಷಗಳ ಅವಧಿ ಒಳಗೆ ಇದು 3 ಪಾರ್ಟಿಗಳಾಗುತ್ತೆ. 1998 ರಾಮಕೃಷ್ಣ ಹೆಗಡೆ ಲೋಕಶಕ್ತಿಯನ್ನು ರಚಿಸ್ತಾರೆ. 99 ವೇಳೆಗೆ ಜನತಾದಳ ವಿಭಾಗ ಆಗಿ ಜನತಾದಳ ಯು, ಜನತಾದಳ ಎಸ್ ಆಗುತ್ತೆ. ಇಂಥ ಪರಿಸ್ಥಿತಿ ಒಳಗೆ ಎಸ್ ಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ನ ಪರಂಪರಾಗತ ಅಹಿಂದ ಮತ ಬ್ಯಾಂಕ್, ಅದರ ಜೊತೆಗೆ ಒಕ್ಕಲಿಗ ಮತ ಬ್ಯಾಂಕ್, ಈ ಮತ ಬ್ಯಾಂಕ್ನ ಬೆಂಬಲದಿಂದ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಯನ್ನು ಗೆಲ್ಲಬಹುದು ಅನ್ನುವ ಪರಮ ವಿಶ್ವಾಸದಲ್ಲಿ ಕಾಂಗ್ರೆಸ್ ಇರುತ್ತೆ. ನೋಡಿ, ಚುನಾವಣೆ ಹತ್ತಿರ ಹತ್ತಿರ ಬಂದ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರು ಒಂದು ಸಿಗ್ನಿಫಿಕೆಂಟ್ ಆದಂತಹ ಪಾತ್ರವನ್ನು ವಹಿಸ್ತಾರೆ. ಅದೇನು ಅಂತ ಅಂದರೆ, ರಾಮಕೃಷ್ಣ ಹೆಗಡೆಯವರ ನೇತೃತ್ವದ ಲೋಕಶಕ್ತಿಯನ್ನು ಜನತಾದಳ ಯು ಜೊತೆ ಬರ್ಜ್ ಮಾಡೋದು. ರಾಮಕೃಷ್ಣ ಹೆಗಡೆಯವರಿಗೆ ಇಚ್ಛೆ ಇರೋದಿಲ್ಲ, ಆದರೆ ಜಾರ್ಜ್ ಫರ್ನಾಂಡಿಸ್ ಹೇಳ್ತಾರೆ, ನೀವು ಜನತಾದಳ ಯು ಜೊತೆ ಲೋಕಶಕ್ತಿಯನ್ನು ಮರ್ಜ್ ಮಾಡಿದ್ರೆ ಕರ್ನಾಟಕದಲ್ಲಿ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಪೂರಕ ವಾತಾವರಣ ನಿರ್ಮಾಣ ಆಗುತ್ತೆ. ಅದರ ಜೊತೆಗೆ ಲೋಕಶಕ್ತಿ ಮತ್ತು ಜನತಾದಳ ಯು ವಿಲೀನದಿಂದ ರೂಪುಗೊಂಡ ಜನತಾದಳ ಯು, ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ, ಇದನ್ನು ಮಾಡಿಕೊಂಡ್ರೆ ಕಾಂಗ್ರೆಸ್ಸನ್ನು ಮಣಿಸಿ ಅಧಿಕಾರಕ್ಕೆ ಭಾಜಪ ಮತ್ತು JDU ಮೈತ್ರಿಕೂಟ ಬರಬಹುದು ಅನ್ನುವ ಭರವಸೆಯನ್ನು, ಆಶಾಭಾವನೆಯನ್ನು ಜಾರ್ಜ್ ಫರ್ನಾಂಡಿಸ್ ಅವರು ಮೂಡಿಸ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ರಾಮಕೃಷ್ಣ ಹೆಗಡೆ ಅವರಿಗೆ ಫರ್ನಾಂಡಿಸ್ ಅವರ ಈ ಅಭಿಪ್ರಾಯ ಸರಿ ಅಂತ ಕಾಣುತ್ತೆ. ಅವರು ತಮ್ಮ ಪಕ್ಷ ಲೋಕಶಕ್ತಿಯನ್ನು ಜನತಾದಳ ಯು ಜೊತೆ ಮರ್ಜ್ ಮಾಡ್ತಾರೆ. ಅಂದರೆ 1999 ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಪ್ರಧಾನವಾಗಿ 3 ಪಕ್ಷಗಳು ಚುನಾವಣಾ ಅಖಾಡದಲ್ಲಿ ಇರ್ತವೆ. ಒಂದು ಎಸ್ ಎಂ ಕೃಷ್ಣರ ನೇತೃತ್ವದಲ್ಲಿ ಕಾಂಗ್ರೆಸ್, ಮತ್ತೊಂದು ಯಡಿಯೂರಪ್ಪನವರ ನೇತೃತ್ವದ ಭಾರತೀಯ ಜನತಾ ಪಕ್ಷ, ಮತ್ತು ರಾಮಕೃಷ್ಣ ಹೆಗಡೆ JH ಪಟೇಲ್ರ ನೇತೃತ್ವದ ಸಂಯುಕ್ತ ಜನತಾದಳ ಅರ್ಥಾತ್ JDU, ದೇವೇಗೌಡರ ನೇತೃತ್ವದ ಜಾತ್ಯತೀತ ಜನತಾದಳ. ಈ 3 ಪಕ್ಷಗಳ ನಡುವೆ ಒಂದು JDU ಭಾರತೀಯ ಜನತಾ ಪಕ್ಷ ಮೈತ್ರಿಕೂಟ, ಇನ್ನೊಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ JDS. ಈ 3 ಪಕ್ಷಗಳ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಡುತ್ತೆ. ಆದರೆ ಆ ಚುನಾವಣೆಯ ವೇಳೆಗೆ ಒಂದು ಅಂಶ ತುಂಬ ಸ್ಪಷ್ಟವಾಗಿ ಗೋಚರಿಸಿರುತ್ತೆ. 5 ವರ್ಷಗಳ ಅವಧಿಯಲ್ಲಿ ಜನತಾದಳ 3 ಭಾಗ ಆಗಿತ್ತು. 1994 ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ, ದೇವೇಗೌಡ, ಬೊಮ್ಮಾಯಿ, JH ಪಟೇಲ್ ಕರ್ನಾಟಕದ ಜನತೆಗೆ ಒಂದು ಮಾತನ್ನು ಕೊಟ್ಟಿರ್ತಾರೆ, ಅಧಿಕಾರ ದೊರೆತ ತಕ್ಷಣ ನಾವು ಯಾವುದೇ ಕಾರಣಕ್ಕೆ ವಿಭಜನೆ ಹೊಂದೋದಿಲ್ಲ, ಅಧಿಕಾರಕ್ಕೆ ಕಚ್ಚಾಡೋದಿಲ್ಲ ಅನ್ನುವ ಭರವಸೆಯನ್ನು ಕೊಟ್ಟಿರ್ತಾರೆ. ಆದರೆ ಆ ಭರವಸೆಗೆ ತದ್ವಿರುದ್ಧವಾಗಿ ಅವರು ಹರಿದು ಹಂಚಿ ಹೋಗಿರ್ತಾರೆ. ಇದರಿಂದ ಜನತೆಗೆ ಸಂಪೂರ್ಣವಾಗಿ ಜನತಾದಳ ನಾಯಕತ್ವದ ಬಗ್ಗೆ, JDS, JDU ಲೋಕಶಕ್ತಿಯ ಬಗ್ಗೆ ಅತೃಪ್ತಿ, ಅಸಮಾಧಾನ ಆಳವಾಗಿ ಬೇರೂರಿರುತ್ತೆ. ಅಂತಹ ಸಂದರ್ಭದ ಲಾಭವನ್ನು ಕಾಂಗ್ರೆಸ್ ಶುಡ್ ಟೇಕ್ ಆರ್ BJP ಶುಡ್ ಟೇಕ್ ಅನ್ನುವಂತಹ ಪರಿಸ್ಥಿತಿ ಇರುತ್ತೆ. ನೋಡಿ, ಆ ಸಂದರ್ಭದಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆ ಮಾತನಾಡಿ JDU ಜೊತೆ ಭಾರತೀಯ ಜನತಾ ಪಕ್ಷ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಪೂರಕವಾದ ಭೂಮಿಕೆಯನ್ನು ನಿರ್ಮಾಣ ಮಾಡ್ತಾರೆ. ಆದರೆ ರಾಜ್ಯದ ಅಧ್ಯಕ್ಷರಾಗಿದ್ದ ಯಡಿಯೂರಪ್ಪನವರಾಗಲಿ ಅಥವಾ ಇತರ ನಾಯಕರುಗಳು JDU ಜೊತೆ ಮೈತ್ರಿಯನ್ನು ಮಾಡಿಕೊಂಡ್ರೆ JDUಗೆ ಅಪ್ಪಳಿಸಿರುವ ಆ್ಯಂಟಿ ಇನ್ಕಂಬೆನ್ಸಿ ವೇವ್ ಭಾರತೀಯ ಜನತಾ ಪಕ್ಷಕ್ಕೂ ಅಪ್ಪಳಿಸುತ್ತೆ. ಇದರಿಂದ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರ ಸೂತ್ರ ಹಿಡಿಯೋದು ಕಷ್ಟ ಆಗುತ್ತೆ. ಯಾವುದೇ ಕಾರಣಕ್ಕೆ JDU ಜೊತೆ ಮೈತ್ರಿ ಬೇಡ ಅಂತ ಹೇಳ್ತಾರೆ, ಆದರೆ ಅಟಲ್ ಬಿಹಾರಿ ವಾಜಪೇಯಿ ಜಾರ್ಜ್ ಫರ್ನಾಂಡಿಸ್ ಅವರ ಮಾತಿಗೆ ಮನಸೋತು JDU ಜೊತೆ ಮೈತ್ರಿ ಮಾಡ್ಕೋಬೇಕು ಅಂತ ಸೂಚನೆಯನ್ನು ನೀಡ್ತಾರೆ. ಇದರಿಂದ ಅನಿವಾರ್ಯವಾಗಿ ರಾಜ್ಯ ನಾಯಕತ್ವ JDU ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳುತ್ತೆ. ಆದರೆ ಚುನಾವಣೆಯಲ್ಲಿ JDU ವಿರುದ್ಧದ ಜನವಿರೋಧಿ ಅಲೆ
ಭಾರತೀಯ ಜನತಾ ಪಕ್ಷಕ್ಕೂ ದೊಡ್ಡ ಆಘಾತವನ್ನು ಉಂಟು ಮಾಡುತ್ತೆ. ಇದರ ದೊಡ್ಡ ಲಾಭ ಯಾರಿಗಾಗುತ್ತೆ ಅಂತಂದರೆ ಎಸ್ ಎಂ ಕೃಷ್ಣ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ. ನೋಡಿ, 1956 ಕಾಂಗ್ರೆಸ್ ಪಕ್ಷದಿಂದ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ. 1956 ಅಂತಂತಂದ್ರೆ ನಾನು ಹೇಳ್ತಾ ಇರೋದು ಕಡೆಯ ದಿನಗಳು ಕೆಂಗಲ್ ಹನುಮಂತಯ್ಯನವ್ರದ್ದು. 1952-56 ಕರ್ನಾಟಕ ಏಕೀಕರಣ ಆಗುವವರೆಗೆ ಕೆಂಗಲ್ ಹನುಮಂತಯ್ಯನವರು ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೆ. ಅಂದರೆ ಅವರು ಒಕ್ಕಲಿಗ ಸಮುದಾಯದವರು, ಮೈಸೂರು ರಾಜ್ಯದ ಸಂವಿಧಾನ ರಚನೆಗೊಂಡ ನಂತರದ ಪ್ರಥಮ ಮುಖ್ಯಮಂತ್ರಿ. 1956 ಕರ್ನಾಟಕ ಏಕೀಕರಣ ಆದ ಪರಿಣಾಮವಾಗಿ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿದ್ದ ಒಕ್ಕಲಿಗ ಸಮುದಾಯದ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಪದವಿಯನ್ನು ಕಳ್ಕೊಂಡಿರ್ತಾರೆ. ಅದಾದ ನಂತರ ಒಕ್ಕಲಿಗ ಸಮುದಾಯದವರು ಕರ್ನಾಟಕದ ಮುಖ್ಯಮಂತ್ರಿ ಆಗೋದಕ್ಕೆ 33 ಬೇಕಾಗುತ್ತೆ. 1956 ಒಕ್ಕಲಿಗ ಸಮುದಾಯದವರು ಮುಖ್ಯಮಂತ್ರಿಯನ್ನು ಕಳ್ಕೊಂಡು 1994 ಜನತಾದಳದಿಂದ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಕಾಂಗ್ರೆಸ್ಸಿಂದ ಒಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ಆಗಿರೋದಕ್ಕೆ ಸಾಧ್ಯವೇ ಆಗಿರೋದಿಲ್ಲ. 1956-72 ನಿರಂತರವಾಗಿ ಲಿಂಗಾಯತರು ಮುಖ್ಯಮಂತ್ರಿ ಆಗಿರ್ತಾರೆ. ನಿಜಲಿಂಗಪ್ಪ, ಬಿ ಡಿ ಜತ್ತಿ, ಎಸ್ ಆರ್ ಕಂಟಿ, ವೀರೇಂದ್ರ ಪಾಟೀಲ್ ಅವರು 1972-78 ದೇವರಾಜರಸ್, ಮತ್ತು 78-80 ದೇವರಾಜರಸ್, 80-83 ಗುಂಡೂರಾವ್, 83-89 ರಾಮಕೃಷ್ಣ ಹೆಗಡೆ, 89 ಅವಧಿಯಲ್ಲಿ ಎಸ್ ಆರ್ ಬೊಮ್ಮಾಯಿ, 89 ಅವಧಿಯಲ್ಲಿ ವೀರೇಂದ್ರ ಪಾಟೀಲ್, ನಂತರ ಬಂಗಾರಪ್ಪ, ನಂತರ ವೀರಪ್ಪ ಮೊಯ್ಲಿ. ಇಷ್ಟು ಜನ ಒಕ್ಕಲಿಗೇತರರು ಮುಖ್ಯಮಂತ್ರಿ ಆಗಿರ್ತಾರೆ. 94 ದೇವೇಗೌಡರು ಕಾಂಗ್ರೆಸ್ಸಿಂದ ಮುಖ್ಯಮಂತ್ರಿ ಆಗಲ್ಲ, ಜನತಾದಳದಿಂದ ಮುಖ್ಯಮಂತ್ರಿ ಆಗ್ತಾರೆ. ಕಾಂಗ್ರೆಸ್ಸಿಂದ ಮುಖ್ಯಮಂತ್ರಿ ಆಗುವ ಅವಕಾಶ 1994 ಒಕ್ಕಲಿಗ ಸಮುದಾಯದ ಎಸ್ ಎಂ ಕೃಷ್ಣ ಅವರಿಗೆ ದೊರಕುತ್ತೆ. ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ, ಒಂದು ಕಡೆ JDU ಭಾಜಪ ಮೈತ್ರಿಯ ಕಾರಣದಿಂದ JDU ವಿರುದ್ಧದ ಆ್ಯಂಟಿ ಇನ್ಕಂಬೆನ್ಸಿ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹೊಡೆತವನ್ನು ಕೊಡುತ್ತೆ. ಒಕ್ಕಲಿಗ ಸಮುದಾಯದ ಒಬ್ಬ ನಾಯಕನಿಗೆ 43 ನಂತರ ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿ ಆಗುವ ಅವಕಾಶ ದೊರೆತಿದೆ ಎನ್ನುವ ಕಾರಣಕ್ಕೆ ಇಡೀ ಒಕ್ಕಲಿಗ ಸಮುದಾಯ ಎಸ್ ಎಂ ಕೃಷ್ಣ ಅವರಿಗೆ ದೊಡ್ಡ ಪ್ರಮಾಣದ ಬೆಂಬಲವನ್ನು ನೀಡ್ತಾರೆ. ಅದರ ಜೊತೆಗೆ ಕಾಂಗ್ರೆಸ್ನ ಪರಂಪರಾಗತ ಹಿಂದ ಮತ ಬ್ಯಾಂಕ್ ಕಾಂಗ್ರೆಸ್ಗೆ ದೊರೆಯುತ್ತೆ. ಇದರ ಪರಿಣಾಮ 1999 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 40.84% ಮತ 132 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಯ ಗಳಿಸುತ್ತೆ. ಭಾರತೀಯ ಜನತಾ ಪಕ್ಷ ಇನ್ನೇನು ಅಧಿಕಾರ ಹಿಡದೇ ಬಿಟ್ಟೋ ಅನ್ನುವಂತಹ ಉಮೇದಿನಲ್ಲಿ ಹುಮ್ಮಸ್ಸಿನಲ್ಲಿರುತ್ತೆ. ಅದು 20.69% ಮತ 44 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಯ ಗಳಿಸುತ್ತೆ. ಇನ್ನು ಅಧಿಕಾರಕ್ಕಾಗಿ ಕಚ್ಚಾಡೋದು, ಅಧಿಕಾರ ಕಳ್ಕೊಂಡಾಗ ಒಂದುಗೂಡುವ ಜನತಾ ದಳ ವಿಭಜನೆ ಹೊಂದಿದ ಪರಿಣಾಮವಾಗಿ JDS 10.42% ಮತ ಗಳಿಸಿ 10 ಸ್ಥಾನಗಳಲ್ಲಿ ಜಯ ಗಳಿಸುತ್ತೆ. JDU 13.53% ಮತ ಗಳಿಸಿ 18 ವಿಧಾನಸಭಾ ಕ್ಷೇತ್ರದಲ್ಲಿ ಜಯ ಗಳಿಸುತ್ತೆ. ಇತರರು 14.2% ಮತ ಗಳಿಸಿ 20 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಯ ಗಳಿಸ್ತಾರೆ. ನೋಡಿ, ಆ ಸಂದರ್ಭದಲ್ಲಿ ಒಂದು ಕಾರ್ಟೂನ್ ತುಂಬ ಪ್ರಖ್ಯಾತವಾಗಿತ್ತು. ದೇವೇಗೌಡರ JDSಗೆ ಅಲರ್ಟ್ ಆಗಿದ್ದ ಸಿಂಬಲ್ ಯಾವುದು ಗೊತ್ತಾ? ಟ್ರ್ಯಾಕ್ಟರ್. ಒಂದು ಪತ್ರಿಕೆ ಆ ಟ್ರ್ಯಾಕ್ಟರ್ನ ಸುತ್ತ ಒಂದು ಕಾರ್ಟೂನನ್ನು, ವ್ಯಂಗ್ಯಚಿತ್ರವನ್ನು ಸಿದ್ಧಪಡಿಸಿತ್ತು. ಟ್ರ್ಯಾಕ್ಟರ್ ಮಗುಚಿ ಅಪ್ಪ ಮಕ್ಕಳು ಅಪ್ಪಚ್ಚಿ ಅನ್ನೋದು ಆ ಕಾರ್ಟೂನನ್ನು ಕಂಟೆಂಟ್ ಆಗಿತ್ತು. ನೋಡಿ, ಆ ಚುನಾವಣೆಯಲ್ಲಿ 1999 ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ HD ರೇವಣ್ಣ ಅವರು ಹೊಳೆ ನರಸೀಪುರದಲ್ಲಿ ಪರಾಭವಗೊಂಡಿದ್ದರು. ಕುಮಾರಸ್ವಾಮಿ ಅವರು 700 ವಿಧಾನಸಭಾ ಕ್ಷೇತ್ರದಲ್ಲಿ ಪರಾಭವಗೊಂಡಿದ್ದರು. ಹೊಳೆ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ HD ರೇವಣ್ಣ ಅವರನ್ನು ಕುರುಬ ಸಮುದಾಯದ ದೊಡ್ಡೇಗೌಡ ಅವರು ಸೋಲಿಸಿದರು.
ಸಾತನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿಯವರನ್ನು ಪರಾಭವಗೊಳಿಸಿದರು. ಇನ್ನು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ದೇವೇಗೌಡರು ಪುಟ್ಟಸ್ವಾಮಿ ಗೌಡರಿಂದ ಪರಾಭವವನ್ನು ಹೊಂದಿದರು. ಅಂದರೆ 1999 ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಯ ವೇಳೆಗೆ ಜೆ ಡಿ ಎಸ್ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ದುರ್ಬಲಗೊಂಡಿತ್ತು. ಅದಾದ ನಂತರ 1999 ವಿಧಾನಸಭಾ ಚುನಾವಣೆಯ ನಂತರ ಕರ್ನಾಟಕ ರಾಜ್ಯ ರಾಜಕಾರಣದ ದಿಕ್ಕು ದೆಸೆ ಬದಲಾಗೋದಕ್ಕೆ ಪ್ರಾರಂಭ ಆಯಿತು. ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾಗಿ ಸಿದ್ದರಾಮಯ್ಯ ಆಯ್ಕೆಯಾದರು. ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು. ಕೃಷ್ಣ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸೂತ್ರ ಹಿಡಿದಿದ್ದರು. ಜೆ ಎಚ್ ಪಟೇಲ್, ಎಸ್ ಆರ್ ಬೊಮ್ಮಾಯಿ, ರಾಮಕೃಷ್ಣ ಹೆಗಡೆ ಅನಾರೋಗ್ಯ ಪೀಡಿತರಾದರು. ಅದರ ಜೊತೆಗೆ ಹೆಗಡೆ ಮತ್ತು ಪಟೇಲರು ನಿಧನ ಹೊಂದಿದ್ರು. ಈ ಕಾರಣದಿಂದಾಗಿ ಜೆ ಡಿ ಯು ಸಂಪೂರ್ಣವಾಗಿ ದುರ್ಬಲ ಆಗೋದಕ್ಕೆ ಪ್ರಾರಂಭ ಆಯಿತು. ಜೆ ಡಿ ಯು ಜೊತೆಯಲ್ಲಿದ್ದಂತಹ ಸ್ಟಾಲ್ವರ್ಡ್ಸ್ ಲೈಕ್ ಎಂ ಪಿ ಪ್ರಕಾಶ್, ಪಿ ಜಿ ಆರ್ ಸಿಂಧ್ಯಾ, ಇನ್ನೂ ಅನೇಕ ನಾಯಕರು ಜೆ ಡಿ ಎಸ್ ಅನ್ನು ಸೇರಿದ್ರು. ಇದರ ಪರಿಣಾಮ ಜೆ ಡಿ ಎಸ್ ಬಿಟ್ವೀನ್ 1999 to 2004 ಗಟ್ಟಿಯಾಗಿ ಕರ್ನಾಟಕದಲ್ಲಿ ತನ್ನ ಇರುವಿಕೆಯನ್ನು ಪ್ರದರ್ಶನ ಮಾಡೋದಕ್ಕೆ ಪ್ರಾರಂಭ ಆಯಿತು. ಅದರ ಜೊತೆಗೆ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಬೆಂಗಳೂರನ್ನು ಸಿಂಗಾಪುರ್ ಮಾಡ್ತೀನಿ, ಕರ್ನಾಟಕದ ಸಿಂಗಾಪುರ್ ಮಾಡ್ತೀನಿ, ಅಷ್ಟೇ ಅಲ್ಲ ಭಾರತದ ಸಿಂಗಾಪುರ್ ಮಾಡ್ತೀನಿ ಎನ್ನುವ ಘೋಷಣೆಯ ಜೊತೆ ಅಧಿಕಾರ ಸೂತ್ರವನ್ನು ಹಿಡಿದರು. ಕರ್ನಾಟಕವನ್ನು ಭಾರತದ ಐ ಟಿ ಕಣಿವೆಯನ್ನಾಗಿ ಪರಿವರ್ತಿಸೋದರಲ್ಲಿ, ಮಾಹಿತಿ ತಂತ್ರಜ್ಞಾನದ ಕಣಿವೆಯನ್ನಾಗಿ ರೂಪಿಸೋದರಲ್ಲಿ ಎಸ್ ಎಂ ಕೃಷ್ಣ ಅವರು ಸಕ್ಸಸ್ಫುಲ್ ಆದರು. ಎನಿವೇ 1999 ನಂತರ ಮುಖ್ಯಮಂತ್ರಿಯಾಗಿ ಕರ್ನಾಟಕದಲ್ಲಿ ಕೃಷ್ಣ ಅವರು ಯಾವ ರೀತಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿದರು, ಅವರು ಎದುರಿಸಿದಂತಹ ಸವಾಲುಗಳೇನು, ಅವರು ಬಿಟ್ಟಂತಹ ಹೆಜ್ಜೆಗುರುತುಗಳೇನು, 2004 ವಿಧಾನಸಭಾ ಚುನಾವಣೆಯ ವೇಳೆಗೆ ಕರ್ನಾಟಕದಲ್ಲಾದಂತಹ ರಾಜಕೀಯ ಸ್ಥಿತ್ಯಂತರಗಳೇನು ಅನ್ನೋದನ್ನು ಸಿಂಹಾವಲೋಕನ 19 ನೋಡೋಣ. ಸ್ನೇಹಿತರೆ, ಸಿಂಹಾವಲೋಕನ 19 ನಿರೀಕ್ಷಿಸ್ತಾ ಇರಿ. ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.